ಹೆಸರು ವೆಂಕಟೇಶ್ ಅಂತ, ಕಡೆಯಮ್ಮನಹಳ್ಳಿ ಗ್ರಾಮ. ಈಗ ಸರ್, ರಾತ್ರಿ ಮೊನ್ನೆ ಒಂದು ಎರಡು ಮೂರು ದಿವಸದಲ್ಲಿ ಶುಂಠಿ ಒಂದು ಅರ್ಧ ಎಕರೆ ಶುಂಠಿ ಕೊಚ್ಚಿದ್ರು ಸರ್. ಆವಾಗ ಕಂಪ್ಲೇಂಟ್ ಹೋಗಿ ಕಂಪ್ಲೇಂಟ್ ಮಾಡಿದೆ, ಹುಣಸೂರು ಹೇಳಿ ಅನ್ಗೋಡಿಂದ ಕರೆಸಿ ಮಾಜೂರು ಮಾಡಿ ಕಂಪ್ಲೇಂಟ್ ತಗೊಂಡ್ರು ಸರ್. ಅದಕ್ಕೆಲ್ಲ ಇನ್ನೂ ಹಿಂಸೆ ಕೊಟ್ಟಿಲ್ಲ. ಆಮೇಲೆ ಮತ್ತೆ ನಾವು ನೋಡೋಣ, ತಡ್ರಿ ಫೋನ್ ಟ್ರ್ಯಾಪ್ ಮಾಡ್ತೀವಿ ಅಂತ ಪೊಲೀಸ್ನವ್ರು ಹೇಳಿದ್ರು. ಒಂದು ಎರಡು ದಿನ ಕಳೆಯೋದ್ರೊಳಗೆ ರಾತ್ರಿ 850 ಅಡಿಗೆಗಳ ಫುಲ್ ಕತ್ತರಿಸ್ಬಿಟ್ಟಿದ್ದಾರೆ ಸರ್. ಹತ್ರ ಈ ದ್ವೇಷಕ್ಕೆ ಈ ರೀತಿ ಇವರು ಮಾಡ್ತಾರೋ ಸರ್? ಈಗ ನಮ್ಮೂರಲ್ಲಿ ಒಂದೇ ಊರಲ್ಲಿ ಹುಡುಗನ ಫಿಕ್ಸ್ ಆಗಿತ್ತು. ಅವನು ಅವನು ಒಳ್ಳೆತನ ಇಲ್ದೇ ಅವನು ಯಾವ್ಯಾವುದೋ ಹ್ಯಾಬಿಟ್ಗಳು ಕಟ್ಕೊಂಡಿರೋದ್ರಿಂದ ನಮ್ಮ ಹುಡುಗಿ ಬೇಡ ಅಂದ್ಬಿಡ್ತು. ಆ ದ್ವೇಷಕ್ಕೆ ಈ ರೀತಿ ಮಾಡ್ತಾನೆ ಸರ್. ಅವನು ಯಾರು ಹೆಸರೇನು? ಅಶೋಕ ತಮ್ಮೇಗೌಡ ಅಂತ. ಈ ರೀತಿ ಈಗ ನಾಳೆ ನಾವು ಇಲ್ಲೆಲ್ಲ ತಿರುಗಾಡ್ತೀವಿ ಸರ್. ರಾತ್ರಿ ಹೊತ್ತೆಲ್ಲ ನೀರು ಆನ್ ಮಾಡೋಕ್ಕೆಲ್ಲ ಹೋಯ್ತೀವಿ. ಇದೇ ರೀತಿ ಆದರೆ ನಮಗೆ ಭಾರಿ ಕಷ್ಟ ಆಯ್ತದೆ ಸರ್. ತಿರುಗಾಡೋಕ್ಕೂ ಪ್ರಾಬ್ಲಮ್ ಆಗ್ಬಿಡ್ತದೆ. ನೀವು ಯಾವ ಟೈಮಿಗೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ಸರ್. ಈ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದ್ರ ಇದ್ರ ಬಗ್ಗೆ ಏನು ಹೇಳ್ತಾರೆ? ಪೇಷಂಟ್ಗೆಲ್ಲ ಕೊಟ್ಟಿಲ್ಲ, ಹೋಗೋದೆ ಬೆಳಿಗ್ಗೆ ಬಂದು ಮಾಡಿದ್ರೆಲ್ಲ ಮಾಡ್ಕೊಂಡೋದ್ರು. ಒಟ್ಟಾರೆ ಒಂದು ಎರಡು ಮೂರು ದಿವಸದಲ್ಲಿ ಕೊಟ್ಟಿದ್ದ ಕಂಪ್ಲೇಂಟ ಅವರು ಸರಿಯಾಗಿ ಆಕ್ಷನ್ ತಗೊಂಡಿದ್ರೆ ಹಿಂಗೆ ಆಯ್ತಿದ್ದೀರ ಸರ್? ನಾವು ಸ್ಟೇಷನ್ಗೆ ಹೋಗಿ ಹಿಂಗಾಗದೆ ನಮಗೆ ತುರ್ತುವಾಗಿ ಏನಾದ್ರು ಒಂದು ಮಾಡಿಕೊಡಿ ಅನ್ನೋರಿಗೆ ನೋಡಂತಡ್ರಿ ಏನೋ ಮಾಡ್ತೀವಿ ಅಂತಂದವರು ಎರಡು ಮೂರು ದಿವಸ ಕಾಲ ಕಳೆದ್ಬಿಟ್ರು. ಅದರಿಂದ ಏನಾಯ್ತು ಈಗ ಅಂತಂದರೆ ನಮಗೆ ಪ್ರಾಬ್ಲಮ್ ಆಯಿತು. ಈಗ ಲಾಸ್ಟ್ ಟೈಮ್ ಶುಂಠಿ ಹೋಗಿದೆ ಅಂತ ಹೇಳಿದ್ರೆ ಅದು ಯಾವಾಗ ಆಗಿದ್ದು? ಈಗ ಒಂದು ಎರಡು ಮೂರು ದಿವಸದಲ್ಲಿ ಸರ್. ನಾಲ್ಕೈದು ದಿವಸ ಆಯಿತು. ಈಗ ನಾಲ್ಕೈದು ದಿನದಲ್ಲಿ ಆಗಿದ್ದು ಕಂಪ್ಲೇಂಟ್ ದೂರು ಕೊಟ್ಟಿದ್ದೀವಿ. ಯಾವ ರೀತಿ ಕ್ರಮ ತಗೊಂಡಿದ್ದಾರೆ ಅಂತ? ಏನು ತಗೊಂಡಿಲ್ಲ ಸರ್. ಅವರು ಕಂಪ್ಲೇಂಟ್ ಕೊಟ್ಟಾಗ ಎನ್ ಸಿ ಆರ್ ಕೊಡಿ ಅಂತಂದ್ರೂ ಅದಕ್ಕೆ ಇದನ್ನು ಕೊಡಿ ಅನ್ನೋದಕ್ಕೆ ಅವರು ಅಂತಂದ್ರು ನೋಡಪ್ಪ ಪ್ರೂಫ್ ಸಿಗಂಟೆ ಏನು ಮಾಡೋಕ್ಕಾಗೋದಿಲ್ಲ, ನಾವು ಫೋನ್ ಟ್ರ್ಯಾಪ್ ಮಾಡ್ತೀವಿ ಇರಿ ಅಂತಂದ್ರು ಸರ್. ನೆನ್ನೆಲ್ಲೂ ಕಾಲ್ ಮಾಡಿದ್ದೀನಿ ಸರ್, ಸ್ಟೇಷನ್ಗೆಲ್ಲ ಹೋಗಿದ್ದೀವಿ ರವಿಕುಮಾರ್ ಅವರ ಆಯಿತು ಮಾಡೋಣ ಬಿಡಿ ಅಂತಂದವರು. ಇವತ್ತಿಂಗಾಗಿದೆ ಸರ್. ಓಕೆ, ಈಗ ಅಶೋಕ್ ಅವ್ರ ಮೇಲೆ ಡೌಟ್ ಪಡ್ತಲ್ಲ, ಪರಿಣಾಮ ಏನಿದೆ ಅಂತ ಅಂಥದ್ದು ಏನಾದರೂ ಪರಿಣಾಮ ಅಂದರೆ ಒಂಥರ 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 ಹುಚ್ಚು ಬಂದಾಗ ಆಡ್ತಾನೆ ಸರ್. ಅವನು ಏನು ಮಾಡೋಕ್ಕೂ ಯೋಸದಿಲ್ಲ. ಅವನು ಅವ್ನು ಆಡ್ತಾರೋ ನೋಡೋದು ಆ ರೀತಿನೇ ಕೊಟ್ಟು ಹೇಳಿದ್ದಾನೆ. ಅವನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಬಿಡೋದಿಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಕೊಟ್ಟು ಕೆಲವ್ರು ಕೊಟ್ಟು ಹೇಳ್ಕೊಂಡಿದ್ದಾನೆ ಆಯ್ತರ. ಆಮೇಲೆ ದ್ವೇಷ ಇರೋದು ನಮ್ಮೂರಲ್ಲಿ ಯಾರೂ ಇಲ್ಲ ಸರ್. ಈ ನಾವು ನನ್ನ ಇತಿಹಾಸದಲ್ಲೇ ನೋಡಿಲ್ಲ ನಮ್ಮ ಗ್ರಾಮದಲ್ಲಿ ಈ ಥರ ಆಗಿರೋದು. ದ್ವೇಷ ಇದ್ರು ಅಂತಂದ್ರೆ ಯಾರು ಎಲ್ಲ ಸಂಬಂಧಿಕರೇ ಎಲ್ಲ ಅಂತಂದ್ರೆ ಇದೇ ಫಸ್ಟ್ ಆಗಿರೋ ಸರ್. ಇವನು ಯಾವಾಗ ಆಮೇಲೆ ಒಂದು ಆರು ತಿಂಗಳ ಹಿಂದೆ ಸ್ಕೂಟ್ರ್ ಬೆಂಕಿ ಹಾಕ್ತರು ಸರ್. ಒಂದು ಸ್ಕೂಟ್ರ್ ಹೋಯ್ತು, ಅದಕ್ಕೊಂದು 35,000 ಲಾಸ್ ಆಯ್ತು ಸರ್. ಈಗ ಅರ್ಧ ಎಕರೆ ಶುಂಠಿ ಕೊಚ್ಚ ಹಾಕಿದ್ದಾರೆ. ಈಗ 850 ಒಂದೂವರೆ ಎಕರೆ ಇದನ್ನ ಅಡಿಕೆ ಕತ್ತರಿಸಾಕಿದ್ದಾರೆ. ಎಷ್ಟು ಅಡಿಕೆ ಗಿಡಗಳಿತ್ತು ನಿಮ್ಮ? 850 ಗಿಡ ಇದೆ ಸರ್ ಕೊಚ್ಚಿರೋದು. 800 ಸರ್. 850 ಎಷ್ಟು ವರ್ಷದಿಂದ ಬೆಳೆಸಿದ್ರೆ ಇದನ್ನ ಸರ್? ಇದು 5 ವರ್ಷ ಆಯ್ತು ಸರ್. ಇದು ವಿಸ್ತಾರ ನ್ಯೂಸ್, ನಿಖರ ಜನಪರ.